ನಮಸ್ಕಾರ ಸ್ನೇಹಿತರೆ, ಸ್ಟೋರಿ ವರ್ಲ್ಡ್ ಅನ್ನೋ ಚಾನಲ್ಗೆ ಸ್ವಾಗತ. ಭೀಮನ ಅಮಾವಾಸ್ಯೆ ದಿನದಂದು ಶಿವ ಮತ್ತು ಪಾರ್ವತಿಯರ ಪೂಜೆಯನ್ನು ಏಕೆ ಮಾಡಲಾಗುತ್ತದೆ ಎಂದು ಈ ವಿಡಿಯೋದಲ್ಲಿ ಹೇಳುತ್ತೇನೆ. ಭೀಮನ ಅಮಾವಾಸ್ಯೆಯಿಂದ ಮಹಿಳೆಯರು ಈ ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟು ತಮ್ಮ ಪತಿಯನ್ನು ಪೂಜಿಸಿ ಉಪವಾಸ ವೃತ್ತವನ್ನು ಕೂಡ ಆಚರಿಸುತ್ತಾರೆ. ಈ ದಿನ ಮಹಿಳೆಯರು ತಮ್ಮ ಪತಿಯ ಪಾದವನ್ನು ಪೂಜಿಸುವುದು ಶುಭ ಹಾಗೂ ಮಹತ್ವದಾಗಿದೆ. ಭೀಮನ ಅಮಾವಾಸ್ಯೆ ದಿನ ವಿಶೇಷವಾಗಿ ವಿವಾಹಿತ ಮಹಿಳೆಯರಿಗೆ ಸಮರ್ಪಿತವಾದ ದಿನವಾಗಿದೆ. ಈ ದಿನದಂದು ಪತಿಯ ದೀರ್ಘಾಯುಷ್ಯಕ್ಕಾಗಿ ಶಿವ ಮತ್ತು ಪಾರ್ವತಿಯ ದೇವಿಯನ್ನು ಪೂಜಿಸುತ್ತಾರೆ. ಭೀಮನ ಅಮಾವಾಸ್ಯೆಯು ಪತಿ ಮತ್ತು ಪತ್ನಿಯರ ನಡುವಿನ ಪ್ರೀತಿ, ಸಮರ್ಪಣೆ ಮತ್ತು ವೈವಾಹಿಕ ಸಾಮರಸ್ಯವನ್ನು ಸಂಕೇತಿಸುತ್ತದೆ. ಭೀಮನ ಅಮಾವಾಸ್ಯೆ ದಿನದಂದು ಮಹಿಳೆಯರು ಸುಮಂಗಲೆಯಂತೆ ಸರ್ವಕಾಲಂಕಾರವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡುತ್ತಾರೆ. ಈ ದಿನದಂದು ಹಸಿರು ಬಣ್ಣದ ಬಟ್ಟೆಯನ್ನು, ಬಳೆಗಳನ್ನು ಅವರು ಧರಿಸುತ್ತಾರೆ. ಭೀಮನ ಅಮಾವಾಸ್ಯೆ ದಿನದಂದು ಹಸಿರು ಬಣ್ಣಕ್ಕೆ ಹೆಚ್ಚು ಮಹತ್ವ ಇದೆ. ಈ ದಿನದಂದು ಸುಮಂಗಲಿಯರು ಸಂಕೇತವಾದ ಹಸಿರು ಬಣ್ಣದ ಗಾಜಿನ ಬಳೆಗಳನ್ನು ಧರಿಸುತ್ತಾರೆ. ಹಿಂದೂ ಧರ್ಮದಲ್ಲಿ ವಿವಾಹಿತ ಮಹಿಳೆಯರು ಹಸಿರು ಬಣ್ಣದ ಗಾಜಿನ ಬಳೆಯನ್ನು ಧರಿಸುವುದರ ಹಿಂದೆ ಆಳವಾದ ಸಾಂಪ್ರದಾಯಿಕ ಮತ್ತು ಆಧ್ಯಾತ್ಮಿಕ ಮಹತ್ವವಿದೆ. ನಮ್ಮ ಸಂಸ್ಕೃತಿಯಲ್ಲಿ ಹಸಿರು ಬಣ್ಣವು ಸಮೃದ್ಧಿ, ನಿಸರ್ಗ ಹಾಗೂ ಹೊಸ ಆರಂಭವನ್ನು ಸೂಚಿಸುವ ಬಣ್ಣವಾಗಿದೆ. ವಿವಾಹಿತ ಮಹಿಳೆಯರು ಹಸಿರು ಬಳೆಗಳನ್ನು ದೀರ್ಘಾಯುಷ್ಯ ಮತ್ತು ಪ್ರೀತಿ, ಅವರ ಗಂಡಂದಿರ ಯೋಗಕ್ಷೇಮವನ್ನು ಪ್ರತಿನಿಧಿಸುತ್ತದೆ. ಇದನ್ನು ವೈವಾಹಿಕ ಜೀವನದ ಕರ್ತವ್ಯಗಳನ್ನು ಗೌರವಿಸುವ ಮತ್ತು ಸ್ತ್ರೀತ್ವವನ್ನು ಗೌರವಿಸಲು ಧರಿಸುವ ಬಳೆಯಾಗಿದೆ. ವಿವಾಹ, ದೇವರ ಪ್ರಾರ್ಥನೆ ಮತ್ತು ಇನ್ನಿತರ ಪೂಜೆ ಪುನಸ್ಕಾರಗಳಂಥ ಮಂಗಳಕರ ಕಾರ್ಯಗಳಲ್ಲಿ ಹಸಿರು ಬಣ್ಣದ ಬಳೆಗಳನ್ನು ಧರಿಸುತ್ತಾರೆ. ಶಕ್ತಿ, ಸೌಂದರ್ಯ ಮತ್ತು ಭಕ್ತಿ ಸೌಮ್ಯ ಜ್ಞಾಪನೆಯಾಗಿ ಈ ಹಸಿರು ಬಣ್ಣದ ಬಳೆಗಳು ಕಾರ್ಯನಿರ್ವಹಿಸುತ್ತದೆ. ಈ ಬಣ್ಣಗಳ ಬಳೆಗಳು ಮಹಿಳೆಯರಲ್ಲಿ ಏಕತೆ ಭಾವನೆಯನ್ನು ಹೆಚ್ಚಿಸುತ್ತದೆ, ಸಂತೋಷದಾಯಕ ಮತ್ತು ಆಧ್ಯಾತ್ಮಿಕ ಸಮೃದ್ಧಿಯನ್ನು ನಿರ್ಮಿಸುತ್ತದೆ. ಭೀಮನ ಅಮಾವಾಸ್ಯೆಯಿಂದ ನಾವು ಹಸಿರು ಬಣ್ಣದಗಳನ್ನು ಧರಿಸಿ ನಮಗೆ ಆಧ್ಯಾತ್ಮಿಕ ಸಮರ್ಪಣವನ್ನು, ಸಾಮರಸ್ಯವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಹಸಿರು ಬಣ್ಣವು ಹೊಸ ಆರಂಭವನ್ನು ಸಂಕೇತಿಸುತ್ತದೆ. ಈ ಪವಿತ್ರ ಹಬ್ಬ ಸಮಯದಲ್ಲಿ ಧರಿಸಿದಾಗ ಅದು ನಮಗೆ ಶಕ್ತಿಯನ್ನು, ಪ್ರಕೃತಿಯೊಂದಿಗೆ ಲೀನವಾಗುತ್ತದೆ. ಭೀಮನ ಅಮಾವಾಸ್ಯೆ ದಿನ ವಿಶೇಷವಾಗಿ ವಿವಾಹಿತ ಮಹಿಳೆಯರು ಸಮರ್ಪಿತವಾದ ದಿನವಾಗಿದೆ. ಈ ದಿನದಂದು ಪತಿಯ ದೀರ್ಘಾಯುಷ್ಯಕ್ಕಾಗಿ ಶಿವ ಮತ್ತು ಪಾರ್ವತಿ ದೇವಿಯನ್ನು ಪೂಜಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.